ನಮಸ್ಕಾರ ವೀಕ್ಷಕರೇ, ಜಗತ್ ನ್ಯೂಸ್ ಕನ್ನಡ ಚಾನೆಲ್ಗೆ ನಿಮ್ಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆಕಾಶದಲ್ಲಿ ನಮ್ಮ ಯುದ್ಧ ವಿಮಾನ ಒಂದು ಹಾರಾಡ್ತಾ ಇದೆ. ಆದರೆ ಅದನ್ನು ಹೊಡೆದು ಉರುಳಿಸೋದಕ್ಕೆ ಶತ್ರುಗಳ ರಡಾರ್ ಅಥವಾ ಮಿಸೈಲ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟೇ ಅಲ್ಲ, ಆ ವಿಮಾನದ ಪೈಲಟ್ನ ಸಹಾಯಕ್ಕೆ ಅತ್ಯಾಧುನಿಕ AI ತಂತ್ರಜ್ಞಾನವಿದೆ. ಆ ವಿಮಾನದ ಸುತ್ತಲೂ ಸಣ್ಣ ಸಣ್ಣ ಡ್ರೋನ್ಗಳು ಬಾಡಿಗಾರ್ಡ್ಗಳಂತೆ ಹಾರಾಡ್ತಾ ಇವೆ. ಇದು ಯಾವುದೋ ಸೈನ್ಸ್ ಫಿಕ್ಷನ್ ಮೂವಿಯ ಕತೆ ಅಲ್ಲ, ಇದು 6th ಜನರೇಷನ್ ಫೈಟರ್ ಜೆಟ್ಗಳ ಅಸಲಿ ಚಿತ್ರಣ. ಇಡೀ ಜಗತ್ತು ಈಗ ಬ್ರಿಟನ್ ದೇಶದ 6th ಜನರೇಷನ್ ಫೈಟರ್ ಜೆಟ್ ಆಗಿರುವ ಟೆಂಪೆಸ್ಟ್ ವಿಮಾನದ ಬಗ್ಗೆ ಮಾತಾಡ್ತಾ ಇದೆ. ಅತಿ ದೊಡ್ಡ ಸುದ್ದಿ ಏನು ಅಂದರೆ, ನಮ್ಮ ಭಾರತ ಈ ಯೋಜನೆಯಲ್ಲಿ ಕೈ ಜೋಡಿಸ್ತಾ ಇದೆಯಾ ಅನ್ನೋದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಬೃಹತ್ ರಕ್ಷಣಾ ರಹಸ್ಯವನ್ನು ಸರಳವಾದ ಭಾಷೆಯಲ್ಲಿ ವಿಸ್ತಾರವಾಗಿ ಹೇಳ್ತೀನಿ ಕೇಳಿ. ಈಗ ನಮಗೆ 6th ಜನರೇಷನ್ ವಿಮಾನಗಳು ಯಾಕಪ್ಪ ಬೇಕು ಅಂದರೆ, ನಮ್ಮ ನೆರೆ ರಾಷ್ಟ್ರವಾದ ಚೀನಾ ದೇಶ ಈಗಾಗಲೇ ತನ್ನ J-20 ಎಂಬ ಹೆಸರಿನ 5th ಜನರೇಷನ್ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ಗಡಿಯಲ್ಲಿ ನಿಯೋಜನೆ ಮಾಡಿದೆ. ಅಷ್ಟೇ ಅಲ್ಲ, ಚೀನಾದ ವೈಟ್ ಎಂಪರರ್ ಪ್ರಾಜೆಕ್ಟ್ ಕೂಡ 2030 ವೇಳೆಗೆ ರೆಡಿಯಾಗುತ್ತೆ ಅನ್ನೋದಾಗಿ ಅಂತಾರಾಷ್ಟ್ರೀಯ ವರದಿಗಳು ಹೇಳ್ತಾ ಇವೆ. ನಮ್ಮ ಭಾರತದ ಸ್ವದೇಶಿ ಪ್ರಾಜೆಕ್ಟ್ ಆಗಿರುವ AMCA ವಿಮಾನಗಳ ಬಗ್ಗೆ ನಮಗೆಲ್ಲ ತುಂಬ ಹೆಮ್ಮೆ ಇದೆ. ಆದರೆ ರಿಯಾಲಿಟಿ ಏನು ಅಂದರೆ, AMCA ವಿಮಾನಗಳು ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಿ ಬರುವಾಗ ಈ ಜಗತ್ತು 6th ಜನರೇಷನ್ ಫೈಟರ್ ಜೆಟ್ಗಳ ಕಡೆಗೆ ಜಂಪ್ ಆಗಿರುತ್ತೆ. ಹಾಗಾಗಿ ನಮ್ಮ ಭಾರತ ಕೂಡ ಯಾವಾಗಲೂ ಈ ಥರ ಕ್ಯಾಚಪ್ ಗೇಮ್ ಆಡ್ತಾ ಇರೋದಕ್ಕೆ ಆಗಲ್ಲ. ನಾವು ಕೂಡ ಯಾವಾಗಲೂ ಜಗತ್ತಿಗಿಂತ ಒಂದು ಹೆಜ್ಜೆ ಮುಂದೆ ಇರಬೇಕು. ಇದೇ ಕಾರಣಕ್ಕೆ ಈಗ ನಮ್ಮ ಭಾರತ ಬ್ರಿಟನ್ ಕಡೆಗೆ ಆಸಕ್ತಿಯಿಂದ ನೋಡ್ತಾ ಇದೆ. ಹಾಗಾದರೆ ಏನಿದು ಟೆಂಪೆಸ್ಟ್ ವಿಮಾನ? ಇದು ಇಟಲಿ, ಬ್ರಿಟನ್ ಮತ್ತು ಜಪಾನ್ ದೇಶಗಳು ಸೇರಿ ಹಮ್ಮಿಕೊಂಡಿರುವ GCAP ಅಂದರೆ ಗ್ಲೋಬಲ್ ಕಾಂಬ್ಯಾಟ್ ಏರ್ ಪ್ರೋಗ್ರಾಮ್. ಇದರ ಪ್ರಮುಖ ವಿಮಾನದ ಹೆಸರೇ ಟೆಂಪೆಸ್ಟ್. ಇದು ಕೇವಲ ವಿಮಾನ ಅಲ್ಲ, ಇದೊಂದು ಸಿಸ್ಟಮ್ ಆಫ್ ದ ಸಿಸ್ಟಮ್ಸ್. ಇದರ 3 ಅದ್ಭುತ ಫೀಚರ್ಸ್ ಯಾವುದೆಲ್ಲ ಅಂದರೆ, ಮೊದಲನೆಯದು ವೇರಿಯಬಲ್ ಕಾಕ್ಪಿಟ್. ಪೈಲಟ್ನ ಕಣ್ಣಿಗೆ ಕಾಣುವ ಹಾಗೆ ಹೆಲ್ಮೆಟ್ನಲ್ಲೇ ಎಲ್ಲ ಮಾಹಿತಿಗಳು ಹೊರಬರ್ತವೆ. ವಿಮಾನದ ಒಳಗೆ ಯಾವುದೇ ರೀತಿಯ ಫಿಸಿಕಲ್ ಬಟನ್ಗಳೇ ಇರಲ್ಲ. ಎರಡನೆಯದು ಡೈರೆಕ್ಟ್ ಎನರ್ಜಿ ವೆಫನ್ಸ್. ಅಂದರೆ ಇನ್ಮುಂದೆ 6th ಜನರೇಷನ್ ವಿಮಾನಗಳಲ್ಲಿ ಮಿಸೈಲ್ಗಳ ಅಗತ್ಯವೇ ಇರಲ್ಲ. ಕೇವಲ ಲೇಸರ್ ಕಿರಣಗಳ ಮೂಲಕವೇ ಶತ್ರುಗಳ ವಿಮಾನವನ್ನು ಸುಲಭವಾಗಿ ಹೊಡೆದು ಹಾಕಬಹುದು. ಮೂರನೇ ಫೀಚರ್ಸ್ ಯಾವುದು ಅಂದರೆ, ಅದು ಗೋಸ್ಟ್ ಕಂಟ್ರೋಲ್. ಈ ವಿಮಾನವನ್ನು ಪೈಲಟ್ ಇಲ್ಲದೆಯೂ ಕೂಡ ರಿಮೋಟ್ ಕಂಟ್ರೋಲ್ನ ಮೂಲಕ ಚಲಾಯಿಸೋದಕ್ಕೆ ಸಾಧ್ಯ ಇದೆ. ಈಗ ಮುಖ್ಯ ಪ್ರಶ್ನೆ ಇರೋದು, ಬ್ರಿಟನ್ ದೇಶ ಈ ಒಂದು ಆಫರನ್ನು ನಮ್ಮ ಭಾರತಕ್ಕೆ ಯಾಕೆ ನೀಡ್ತಾ ಇದೆ ಅನ್ನೋದು. ಮೊದಲನೇದಾಗಿ, ಬ್ರಿಟನ್ನ ರಕ್ಷಣಾ ಸಚಿವರು ಮತ್ತು ಭಾರತೀಯ ವಾಯುಸೇನೆಯ ಅಧಿಕಾರಿಗಳ ನಡುವೆ ಕಳೆದ 1 ವರ್ಷದಲ್ಲಿ ಹಲವಾರು ಸಲ ಮಹತ್ವದ ಮಾತುಕತೆಗಳು ನಡೆದಿವೆ. ಎರಡನೇದಾಗಿ, ಬ್ರಿಟನ್ನ BAE ಸಿಸ್ಟಮ್ ಕಂಪನಿಯು ಈಗಾಗಲೇ ಬೆಂಗಳೂರಿನ HL ಕಂಪನಿಯ ಜೊತೆಗೆ ದಶಕಗಳಷ್ಟು ಕಾಲ ಕೆಲಸ ಮಾಡಿದೆ. ಅವರಿಗೆ ಭಾರತದ ಬೃಹತ್ ಮಾರ್ಕೆಟ್ ಮತ್ತು ಇನ್ವೆಸ್ಟ್ಮೆಂಟ್ನ ಹಣದ ಅಗತ್ಯ ತುಂಬಾ ಇದೆ. ರಕ್ಷಣಾ ತಂತ್ರಜ್ಞರ ಪ್ರಕಾರ ಭಾರತ ಈ ಯೋಜನೆಯಲ್ಲಿ ಸೇರಿದರೆ ನಮ್ಮ ದೇಶಕ್ಕೆ ಅಗತ್ಯವಾಗಿ ಬೇಕಾಗುವ ಅತ್ಯಾಧುನಿಕ 6th ಜನರೇಷನ್ ಟೆಕ್ನಾಲಜಿಗಳು ನಮ್ಮ ಕೈ ಸೇರುವ ಅತಿ ಹೆಚ್ಚಿನ ಸಾಧ್ಯತೆಗಳಿವೆ. ಇದರಿಂದ ನಮ್ಮ AMCA ಪ್ರಾಜೆಕ್ಟ್ಗೂ ಕೂಡ ಅತಿ ದೊಡ್ಡ ಶಕ್ತಿ ಸಿಗುತ್ತೆ. ಆದರೆ ಇಲ್ಲಿ ಒಂದು ದೊಡ್ಡ ಸವಾಲಿದೆ. ಮೊದಲನೇದಾಗಿ ಬಜೆಟ್. ಈ ಒಂದು ಪ್ರಾಜೆಕ್ಟ್ಗೆ ಲಕ್ಷಾಂತರ ಕೋಟಿ ರೂಪಾಯಿಗಳ ಹೂಡಿಕೆ ಬೇಕಾಗುತ್ತೆ. ನಮ್ಮ ಭಾರತ ಅಷ್ಟು ದೊಡ್ಡ ಮೊತ್ತವನ್ನು ಭರಿಸೋದಕ್ಕೆ ಮುಂದೆ ಬರುತ್ತಾ ಅನ್ನೋದೇ ಅತಿ ದೊಡ್ಡ ಪ್ರಶ್ನೆ. ಎರಡನೇ ಚಾಲೆಂಜ್ ಏನಪ್ಪ ಅಂದರೆ, ಅದು ಜಪಾನ್ ಫ್ಯಾಕ್ಟರ್. ವರದಿಗಳ ಪ್ರಕಾರ ಜಪಾನ್ ದೇಶಕ್ಕೆ ಭಾರತದ ಬಗ್ಗೆ ಒಂದು ಸಣ್ಣ ಸಂಶಯ ಇದೆ. ಅದೇನೆಂದರೆ, ಭಾರತ ಮತ್ತು ರಷ್ಯಾ ದೇಶಗಳು ತುಂಬ ಆಪ್ತ ಮಿತ್ರರು ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರ. ಒಂದು ವೇಳೆ ಬ್ರಿಟನ್ ನೀಡಿದ ತಂತ್ರಜ್ಞಾನ ರಷ್ಯಾದ ಕೈ ಸೇರಿದರೆ ಏನು ಮಾಡೋದು ಅನ್ನೋದು ಜಪಾನ್ ದೇಶದ ಆತಂಕ. ಆದರೆ ಈಗ ಭಾರತದ ಮುಂದಿರುವ ದಾರಿ ಯಾವುದಪ್ಪ ಅಂದರೆ, ತಜ್ಞರು ಹೇಳುವ ಪ್ರಕಾರ ನಮ್ಮ ಭಾರತ ಏಕಕಾಲದಲ್ಲಿ 2 ಪ್ರಾಜೆಕ್ಟ್ಗಳ ಒಳಗೆ ಕೈ ಹಾಕ್ಬೋದು. ಒಂದು ಕಡೆ ನಮ್ಮ ಸ್ವದೇಶಿ AMCA ವಿಮಾನಗಳನ್ನು 5th ಜನರೇಷನ್ ಹಂತದಲ್ಲಿ ಅಭಿವೃದ್ಧಿಪಡಿಸೋದು, ಇನ್ನೊಂದು ಕಡೆ ಟೆಂಪೆಸ್ಟ್ ಯೋಜನೆಯಲ್ಲಿ ಪಾಲುದಾರರಾಗಿ ಸೇರಿಕೊಂಡು 6th ಜನರೇಷನ್ ಟೆಕ್ನಾಲಜಿಯನ್ನು ಬೇಗನೆ ಪಡ್ಕೊಳ್ಳೋದು. ಇದಕ್ಕೆ ಪುಷ್ಟಿ ನೀಡುವ ಹಾಗೆ ಇತ್ತೀಚೆಗೆ ನಮ್ಮ ಭಾರತೀಯ ವಾಯುಸೇನೆಯ ಮುಖ್ಯಸ್ಥರು ಕೂಡ ಭವಿಷ್ಯದ ತಂತ್ರಜ್ಞಾನಕ್ಕಾಗಿ ನಾವು ಎಲ್ಲ ರೀತಿಯ ಆಯ್ಕೆಗಳನ್ನು ಮುಕ್ತರಾಗಿಟ್ಟಿದ್ದೇವೆ ಅನ್ನೋ ಮಾತನ್ನು ಈಗಾಗಲೇ ಹೇಳಿದ್ದಾರೆ. ಕೊನೆಯದಾಗಿ ಹೇಳಬೇಕಂದ್ರೆ, ರಕ್ಷಣಾ ವಲಯದಲ್ಲಿ ಮತ್ತು ಜಿಯೋಪಾಲಿಟಿಕ್ಸ್ನಲ್ಲಿ ಯಾರೂ ಕೂಡ ಶಾಶ್ವತ ಶತ್ರುಗಳೂ ಅಲ್ಲ, ಶಾಶ್ವತ ಮಿತ್ರರೂ ಅಲ್ಲ. ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಯೇ ಎಲ್ಲದಕ್ಕಿಂತ ಮುಖ್ಯ ಆಗುತ್ತೆ. ಟೆಂಪೆಸ್ಟ್ನಂತಹ ವಿಮಾನಗಳ ಯೋಜನೆಯಲ್ಲಿ ಭಾರತ ಸೇರಿದರೆ 2040 ವೇಳೆಗೆ ಏಷ್ಯಾದ ಆಕಾಶಕ್ಕೆ ನಮ್ಮ ಭಾರತವೇ ಅಧಿಪತಿ ಆಗೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ ಏನು? ನಮ್ಮ ಭಾರತ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಬ್ರಿಟನ್ ಜೊತೆ ಕೈ ಜೋಡಿಸ್ಬೇಕಾ,
ಅಥವಾ ನಮ್ಮ ಸ್ವದೇಶಿ ಎಮ್ಕಾ ವಿಮಾನದ ಮೇಲೆಯೇ ಫೋಕಸ್ ಮಾಡಬೇಕಾ ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ನಮ್ಮ ಈ ಚಾನೆಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.